ಬ್ರೇಕ್ನಂತರ ನೂತನ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಅಂಕೋಲಾ ತಾಲೂಕಿನ ಐತಿಹಾಸಿಕ ಪಂಚದೇವರ ದೊಡ್ಡ ಕಾರ್ತಿಕೋತ್ಸವವು ಸಾವಿರಾರು ಭಕ್ತರ ಕೂಡುವಿಕೆಯಲ್ಲಿ ಸಂಭ್ರಮ ಸಡಗರದಿಂದ ಜರುಗಿತು. ಶನಿವಾರ ಸಂಜೆಯಿಂದಲೇ ಆರಂಭವಾದ ಕಾರ್ತಿಕೋತ್ಸವ ಆಚರಣೆಯು ಪಂಚದೇವರಾದ ಶ್ರೀ ವೆಂಕಟರಮಣ, ಶ್ರೀ ಶಾಂತದುರ್ಗ, ಶ್ರೀ ನಾರಾಯಣ, ಶ್ರೀ ಮಹಾದೇವ, ಶ್ರೀ ಆರ್ಯದುರ್ಗಾ ದೇವರ ಪಲ್ಲಕ್ಕಿ ಅಂಕೋಲಾದಿಂದ ಅಂಬಾರಗೊಡ್ಲ ಮಾರ್ಗವಾಗಿ ಬಾಳಿಗುಳಿಯ ವನಕ್ಕೆ ಹೋಗುವ ರಮಣೀಯ ದೃಶ್ಯ ಅಂಕೋಲಾದಲ್ಲಿ ಅಜರಾಮರವೆನಿಸಿತ್ತು. ಅಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆದು ವನದಲ್ಲಿ ನೆರೆದಿರುವ ಸಾವಿರಾರು ಭಕ್ತರಿಗೆ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿಂದ ರಾತ್ರಿ 10 ಗಂಟೆಯ ಹೊತ್ತಿಗೆ ಮತ್ತೆ ಶಿರುಕುಳಿ ಮಾರ್ಗವಾಗಿ ಅಂಬಾರಕೊಡ್ಲ ಮೂಲಕ ದೇವರ ಪಾಲಕಿಗಳು ಸಹಸ್ರ ಜನಸ್ತೋಮದ ನಡುವೆ ಹೃದಯ ಸ್ಪರ್ಶಿ ಸ್ವಾಗತದೊಂದಿಗೆ ಸ್ವಾಗತಿಸಲು ರಸ್ತೆಯ ಕೆಲಗಳಲ್ಲಿ ದೀಪಾಲಂಕಾರ, ತಳಿರು ತೋರಣಗಳ ಶೃಂಗಾರ, ರಂಗೋಲಿಗಳ ಚಿತ್ತಾರ ರಾಜ್ಯದಲ್ಲಿಯೇ ವಿಶೇಷ ಉತ್ಸವವಿದು ಎನ್ನುವಂತಾಗಿತ್ತು. ಪಂಚದೇವತೆಗಳನ್ನ ಪಲ್ಲಕ್ಕಿಗಳಲ್ಲಿ ಹೊತ್ತು ಭಕ್ತರು ಭಾವಪರವಶರಾಗಿ ರಸ್ತೆಯುದ್ದಗಲಕ್ಕೂ ಭಕ್ತರು ದೇವರಿಗೆ ಕೊಡುವ ಪೂಜೆಯನ್ನ ಅರ್ಪಿಸುತ್ತಾ ಭಕ್ತಿಯನ್ನ ಮೆರೆಯುತ್ತಿದ್ರು. ಪಲ್ಲಕ್ಕಿಗಳಲ್ಲಿ ಬಂದ ದೇವರ ಮೂರ್ತಿಗಳನ್ನ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥಕ್ಕೆ ಬದಲಿಸಿ ಮುಂಜಾನೆ 4 ಗಂಟೆಗೆ ಪಟ್ಟಣದಲ್ಲಿ ವಿಹಾರ ನಡೆಸುತ್ತದೆ. ಪಟ್ಟಣದ ದುರ್ಗಾದೇವಿ ಮಂದಿರದ ಎದುರು ಈ 5 ದೇವರ ರಥಗಳು ಒಟ್ಟಿಗೆ ಸೇರುವ ದೃಶ್ಯ ಮನಮೋಹಕವಾಗಿತ್ತು. ಈ ದೇವರ ರಥಗಳು ಶ್ರೀ ಶಾಂತದುರ್ಗ ದೇವಸ್ಥಾನದವರೆಗೆ ಮೆರವಣಿಗೆ ಮೂಲಕ ಕರೆತಂದು ಅಲ್ಲಿ ಭಕ್ತಾದಿಗಳು ಪೂಜಾ ಕೈಂಕರ್ಯವನ್ನ ನಡೆಸಿದ್ರು. ಬಳಿಕ ಅಲ್ಲಿಂದ ಎಲ್ಲ ಪಂಚದೇವರು ತಮ್ಮ ತಮ್ಮ ಸ್ವಸ್ಥಾನಗಳಿಗೆ ತೆರಳುತ್ತವೆ. ಈ ಉತ್ಸವದಲ್ಲಿ ಅಂಕೋಲಾ ತಾಲೂಕಿನ ಸುತ್ತಳ್ಳಿಯ ಜನರು ಭಾಗಿಯಾಗಿ ಉತ್ಸವವನ್ನು ಚಂದಗಾಣಿಸುತ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಸುಡು ಬೇಸಿಗೆ ಆರಂಭವಾಗಿಬಿಡುತ್ತೆ. ಸುಡು ಸುಡು ಬಿಸಿಲು, ಮೈಯೊರಿಸುವ ಸೆಕೆ, ತಡೆಯಲಾರದಂತಹ ದಾಹ ಮನುಷ್ಯರಿಗೆ ಮಾತ್ರವಲ್ಲ ಗಿಡ ಮರಗಳಿಗೆ, ಪ್ರಾಣಿ ಪಕ್ಷಿಗಳಿಗೂ ಕೂಡ. ಮನೆ ಬಳಕೆಗೆ ನೀರಿಲ್ಲ, ತೋಟಕ್ಕೆ ನೀರಿಲ್ಲ ಎಂಬುದು ಎಲ್ಲೆಡೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುವ ಸಂಗತಿ. ಒಂದು ಕೊಳವೆ ಬಾವಿ ಕೊರೆಸಿಬಿಟ್ರೆ ತಲೆಬಿಸಿ ಇಲ್ಲ ಅಂದುಕೊಳ್ಳುವ ಇಂದಿನ ಜನತೆಯಲ್ಲಿ ಕೊಳವೆ ಬಾವಿಯ ಬಗ್ಗೆ ತಿಳಿದುಕೊಳ್ಳಬೇಕಾದ ಹಲವು ಸಂಗತಿಗಳಿವೆ. ಅವು ಯಾವುವು ಅಂತೀರಾ? ನೋಡೋಣ ಬನ್ನಿ. ಇಂದಿನ ದಿನಗಳಲ್ಲಿ ಬಾವಿ, ಕೆರೆ, ಇತರೆ ನೀರಿನ ಮೂಲಗಳನ್ನ ಅರಸುವುದರ ಬದಲು ಚಿಕ್ಕ ಜಾಗವಿದ್ರೂ ಸಾಕು, ಬೋರ್ವೆಲ್ ಹೊಡಿಸಬಹುದು ಅಂದ್ಕೊಳ್ತಾರೆ. ಅದೇ ರೀತಿ ದಿನೇ ದಿನೇ ಕಮಿಷನ್ ಏಜೆಂಟರ ಸಂಖ್ಯೆಯೂ ಹೆಚ್ಚುತ್ತಿದೆ. ಇವರಿಗೆ ಕಾನೂನಾತ್ಮಕವಾದ ಯಾವುದೇ ಅಧಿಕೃತ ದಾಖಲೆಗಳಿರುವುದಿಲ್ಲ. ವಾರಕ್ಕೊಂದು ಕೊಳವೆ ಬಾವಿ ರಿಂಗ್ ಹಿಡಿದುಕೊಂಡು ಬರುವ ಏಜೆಂಟರಿಂದ ಗ್ರಾಹಕರಿಗೆ ಸಾಕಷ್ಟು ಸಮಸ್ಯೆಗಳಾಗ್ತಿವೆ. ಕೊಳವೆ ಬಾವಿಯ ಕೆಲಸ ಮುಗಿದ ನಂತರ ಯಾವುದಾದರೂ ಸಮಸ್ಯೆ ಬಂದಲ್ಲಿ ಪರಿಹಾರ ಒದಗಿಸಲು ಕೆಲಸ ಮಾಡಿಕೊಟ್ಟವರು ಇರುವುದೇ ಇಲ್ಲ. ಹೊಸ ರಿಗ್ನವರು ಉಚಿತವಾಗಿ ರಿಪೇರಿ ಮಾಡಿಕೊಳ್ಳಲು ಒಪ್ಪುವುದಿಲ್ಲ. ಅಧಿಕೃತ ದಾಖಲೆಗಳಿಲ್ಲದ ಏಜೆಂಟರ ಬಳಿ ಕೊಳವೆ ಬಾವಿ ತೆಗೆಸಿದರೆ ಯಾವುದೇ ದಾಖಲೆ ಗ್ರಾಹಕರಿಗೆ ತಲುಪುವುದಿಲ್ಲ. ಮುಂದೆ ಸರ್ವಿಸ್ ಆಗಲಿ ವಿದ್ಯುತ್ ಸಂಪರ್ಕಕ್ಕೆ ಬೇಕಾಗುವ ಕಾಗದ ಪತ್ರಗಳಾಗಲಿ ಇವರ ಹತ್ತಿರ ಸಿಗುವುದಿಲ್ಲ. ಅಂದಮೇಲೆ ಇಂಥ ಕಮಿಷನ್ ಏಜೆಂಟ್ರಿಂದ ದೂರವಿರೋದೇ ಒಳ್ಳೆಯದು. ಅದೇ ರೀತಿ ಅಧಿಕೃತ ಏಜೆನ್ಸಿಯಿಂದ ಕೊಳವೆ ಬಾವಿಯನ್ನ ಮಾಡಿಸಿದಾಗ ಇಂತಹ ಯಾವುದೇ ಸಮಸ್ಯೆಗಳು ಕಂಡುಬಂದರೆ ರಿಪೇರಿ ಮಾಡಿಸುವುದು ಕಷ್ಟದ ಕೆಲಸವೇನಲ್ಲ. ಹಾಗಿದ್ರೆ ಅನುಸರಿಸಬೇಕಾದ ನಿಯಮಗಳು ಯಾವ್ಯಾವುವು ಎಂಬುದನ್ನ ನೋಡೋಣ ಬನ್ನಿ. ಕೊರೆಸುವ ಕೊಳವೆ ಬಾವಿಗೆ ಪರವಾನಿಗೆ ಇರಲೇಬೇಕು. ಭೂಗಣಿ ವಿಜ್ಞಾನ ಇಲಾಖೆಯಿಂದ ಪರವಾನಿಗೆ ಪಡೆದಿರಬೇಕಾಗುತ್ತದೆ. ಪರವಾನಿಗೆ ಇಲ್ಲದ ರಿಗ್ನಿಂದ ಕೊಳವೆ ಬಾವಿ ಕೊರೆಸುವುದು ಕಾನೂನಿನ ಪ್ರಕಾರ ಅಪರಾಧ ಮತ್ತು ಆ ಕೊಳವೆ ಬಾವಿ ಅನಧಿಕೃತವಾಗುತ್ತದೆ. ರಿಗ್ನ ಪರವಾನಿಗೆ ಪ್ರತಿಯನ್ನ ಕೇಳಿ ಪಡೆದುಕೊಂಡು ದೃಢಪಡಿಸಿಕೊಳ್ಬೇಕು. ಕೊಳವೆ ಬಾವಿ ಕೊರೆಸುವ ಮುನ್ನ ಸ್ಥಳೀಯ ಪಂಚಾಯತ್ ಅಥವಾ ಪುರಸಭೆಯ ಅನಪೇಕ್ಷಣಾ ಪತ್ರ ಅಥವಾ ಎನ್ಒಸಿ ಪಡೆಯುವುದು ಕಡ್ಡಾಯ. ನಂತರ ಹಿರಿಯ ಭೂವಿಜ್ಞಾನಿಗಳು ಜಿಲ್ಲಾ ಅಂತರ್ಜಲ ವಿಭಾಗ ಕಾರ್ವಾರಿಯವರಿಂದ ಸ್ಥಳಕ್ಕೆ ಪತ್ರ ಪಡೆದುಕೊಳ್ಬೇಕು. ಸಂಪರ್ಕಿಸುವ ಸ್ಥಳೀಯ ಏಜೆಂಟರ ಹತ್ತಿರ ಅಧಿಕೃತ ಜಿಆರ್ಟಿ ನಂಬರ್ ಹೊಂದಿರುವ ಬಿಲ್ ಮತ್ತು ಏಲ್ಡ್ ರಿಪೋರ್ಟ್ ಇದೆಯೇ ಎಂಬುದನ್ನ ತಿಳಿದುಕೊಳ್ಬೇಕು. ಆ ಏಜೆಂಟ್ ಅಥವಾ ಏಜೆನ್ಸಿ ಕಾರವಾರದ ಅಂತರ್ಜಲ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿರಬೇಕಾಗುತ್ತದೆ. ಕೊಳವೆ ಬಾವಿ ಕೊರೆದಾದ ಮೇಲೆ ಫಾರ್ಮಸಿಯಲ್ಲಿ ಏಜೆನ್ಸಿ ಸೀಲಾಗೂ ಸಹಿ, ರಿಗ್ ಓನ್ರಿ ಸಹಿ ಹಾಕಿಸಿ ಕಾರವಾರದ ಅಂತರ್ಜಲ ಇಲಾಖೆಗೆ ಕಳುಹಿಸಬೇಕಾದದ್ದು ಕಡ್ಡಾಯ. ಕೊಳವೆ ಬಾವಿಗೆ ಅಳವಡಿಸುವ ಜಿಐ ಕೇಸಿಂಗ್ ಪೈಪ್ ಕನಿಷ್ಠ 2.35 mm ಇದ್ರೆ ಮಾತ್ರ ದೀರ್ಘಕಾಲ ಬಾಳಿಕೆ ಬರುತ್ತದೆ. ಈ ಪೈಪ್ನ ಬಗ್ಗೆ ಏಜೆಂಟರು ಹೇಳಿದ್ದನ್ನ ಟೂಲ್ ತಂದು ಅಳತೆ ಮಾಡಿ ದೃಢಪಡಿಸಿಕೊಳ್ಬೇಕು. ಕೊಳವೆ ಬಾವಿಯನ್ನ ಅಧಿಕೃತ ಏಜೆನ್ಸಿಯಿಂದ ಮಾಡಿಸಿದ್ದೇ ಹೋದಾದ್ರೆ 6 ತಿಂಗಳ ಕಾಲ ಸಾಮಾನ್ಯ ವಾರಂಟಿ ಇರುತ್ತದೆ. ಪಂಪ್ ಇಳಿಸುವಾಗ ಬರುವ ಶಿಲ್ಟ್ ಸಮಸ್ಯೆ, ಬಾರ್ಡರ್ ಸ್ಕಲ್ಗಳು, ಪಂಪಿಗಡ್ಡ ಬರುವುದು, ಕೇಸಿಂಗ್ ಪೈಪ್ ಸರಿಯಾಗಿ ಕೂರದೆ ಮಣ್ಣು ಬೀಳುವುದು, ಇಂತಹುದಕ್ಕೆ ಉಚಿತವಾಗಿ ಮತ್ತೊಮ್ಮೆ ರಿಗ್ ತಂದು ಸರಿ ಮಾಡಿಕೊಡ್ತಾರೆ. ಕೊಳವೆ ಬಾವಿ ಮುಗಿದ ತಕ್ಷಣ ನಿಮ್ಮ ಏಜೆಂಟ್ ಬಳಿ ವಾರಂಟಿ ಹಾಗೂ ಏಲ್ಡ್ ರಿಪೋರ್ಟ್ ಕೇಳಿ ಪಡೆದುಕೊಳ್ಳಿ. ಮುಂದೆ ಪಂಪ್ ಇಳಿಸುವಾಗ ಈ ಏಲ್ಡ್ ರಿಪೋರ್ಟ್ ಅತ್ಯವಶ್ಯಕವಾಗಿ ಬೇಕಾಗುತ್ತದೆ. ಬಂದ ಇಳುವರಿಯ ಬಗ್ಗೆ ಅಧಿಕೃತ ದಾಖಲೆ ಇರಲೇಬೇಕು. ಏಲ್ಡ್ ರಿಪೋರ್ಟ್ನಲ್ಲಿ GST ನಂಬರ್ ಇಲ್ಲದಿದ್ರೆ ಅದು ಅಧಿಕೃತವಲ್ಲ. ಇನ್ನು ನೀರು ದೊರಕುವುದು ನಿಮ್ಮ ನಿಮ್ಮ ಅದೃಷ್ಟವೇ ಹೊರತು ನೀರು ನೋಡುವವರ ಕೈಯಲ್ಲಿಲ್ಲ ಎಂಬುದನ್ನು ತಿಳಿದಿರಬೇಕು. 5 ಇಂಚ್, 6 ಇಂಚ್,
ನೀರು ಭರಿಸುತ್ತೇನೆ ಅನ್ನುವರಿಂದ ದೂರವಿರಿ. ಕೊರೆದಿರುವ ಕೊಳವೆ ಬಾವಿಗೆ ನಿಮ್ಮ ತೋಟದಲ್ಲಿರುವ ತೆರೆದ ಬಾವಿಗಿರುವ ವಿದ್ಯುತ್ ಸಂಪರ್ಕವನ್ನೇ ವರ್ಗಾವಣೆ ಮಾಡುವುದು ಅಪರಾಧ. ಕೊಳವೆ ಬಾವಿಗೆಂದೇ ಪ್ರತ್ಯೇಕ ವಿದ್ಯುತ್ ಸಂಪರ್ಕ ಪಡೆಯುವುದು ಅನಿವಾರ್ಯ. ಕೊಳವೆ ಬಾವಿ ಕ್ಷೇತ್ರದಲ್ಲಿ ಅನುಭವವಿರುವ ಅಧಿಕೃತ ಏಜೆನ್ಸಿಯಿಂದ ಕೆಲಸ ಮಾಡಿಸಿಕೊಳ್ಳಿ. ಇನ್ನು ಕೊಳವೆ ಬಾವಿ ವಿಫಲವಾದರೆ ಆ ಬಾವಿಯನ್ನ ಕಲ್ಲು ಮಣ್ಣಿನಿಂದ ಮುಚ್ಚುವುದು ಕಡ್ಡಾಯ. ಹಾಗೆಯೇ ಬಿಟ್ಟರೆ ಅಪರಾಧ. ಎಲ್ಲಕ್ಕಿಂತ ಮುಖ್ಯವಾಗಿ ಯಾವುದೋ ಜೀವ ಬಲಿಯಾಗುವುದು ತಪ್ಪುತ್ತದೆ. ಯಾವುದೇ ಕೊಳವೆ ಬಾವಿಗೆ ನಿರಂತರ ನಿರ್ವಹಣೆ ಅನ್ನೋದು ಇರುವುದಿಲ್ಲ. ನೀರು ಕಡಿಮೆಯಾದರೆ ಅಥವಾ ಮಣ್ಣಿನಂಶ ಬಂದರೆ ಸ್ವಚ್ಛ ಅಥವಾ ಪುನಃ ಡ್ರಿಲ್ ಮಾಡಿಸಬೇಕಾಗುತ್ತದೆ. ನೀರು ಭೂಮಿಯೊಳಗೆ ಉತ್ಪಾದನೆಯಂತೂ ಆಗೋದಿಲ್ಲ. ಭೂಮಿಯ ಮೇಲ್ಪದರದಿಂದ ನೀರು ಇಂಗಿ ಅಂತರ್ಜಲವಾಗುತ್ತದೆ. ಅಂತರ್ಜಲ ಖಾಲಿಯಾಗುವ ಬದುಕು. ಮರಳಿ ನೀರನ್ನ ಮರಪೂರಣ ಮಾಡುತ್ತಿದ್ರೆ ಕೊಳವೆ ಬಾವಿಯಿಂದ ಗಾಳಿಯಷ್ಟೇ ಬರುತ್ತದೆಯೇ ಹೊರತು ನೀರಲ್ಲ. ಮಳೆಗಾಲದಲ್ಲಿ ನಿಮ್ಮ ತೆರೆದ ಬಾವಿಯಲ್ಲಿ ತುಂಬಿಕೊಂಡಿರುವ ನೀರನ್ನ ನೇರವಾಗಿ ಕೊಳವೆ ಬಾವಿಗೆ ಬಿಡಿ. ಮಳೆಗಾಲದಲ್ಲಿ ಇಂಗಿಸಿದ ನೀರು ಬೇಸಿಗೆಯಲ್ಲಿ ನಿಮಗೆ ಮರಳಿ ಸಿಗುತ್ತದೆ. ಅನುಕೂಲದ ಜೊತೆಗೆ ಅಂತರ್ಜಲ ಉಳಿಸುವತ್ತಲೂ ಗಮನ ಹರಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ದಿನೇಶ್ ಗಾಂವ್ಕರ್, ನೂತನ ನ್ಯೂಸ್, ಕುಮಟಾ. ಇದೀಗ ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪಯಣ ಮುಗಿಸಿದ ರೆಬಲ್ ಸ್ಟಾರ್ ಅಂಬರೀಶ್ ಕೊಚ್ಚಿಕ್ಕೂ ಗೆಳೆಯನ ಬಳಿ ಸಾಗಿದ್ರು ಮಂಡ್ಯದ ಗೌಡ್ರು. ಕರುನಾಡನ್ನ ತಟ್ಟಿತು ಶೋಕ. ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಅಮರನಾದ ಅಮರನಾಥ. ಕರ್ನಾಟಕದಲ್ಲಿ ದುಃಖ ಮಡುಗಟ್ಟುವಂತೆ ಮಾಡಿತು ಕರಾಳ ಶನಿವಾರ. ಮಾಜಿ ಕೇಂದ್ರ ಸಚಿವ ಜಾಫರ್ ಷರೀಫ್ ವಿಧಿವಶ. ಉಸಿರಾಟ ಸಮಸ್ಯೆಯಿಂದ ಬಳಲುತ್ತಿದ್ದ ಜಾಫರ್ ಷರೀಫ್ ಅಂಬಿ ಜೊತೆಗೆಯೇ ಪಯಣ. ಭಟ್ಕಳ ತಟಿಹಕಲ್ ಶಾಲೆಯಲ್ಲಿ ಅಮೃತ ಮಹೋತ್ಸವ ಸಂಭ್ರಮ. ತಾನು ಕಲಿತ ಶಾಲೆಯ ಕಾರ್ಯಕ್ರಮ ಉದ್ಘಾಟಿಸಿ ಸಂತಸಪಟ್ಟರು ಶಾಸಕ ಸುನೀಲ್. ಇಲ್ಲಿಗೆ ಇವತ್ತಿನ ನೂತನ ನ್ಯೂಸ್ ಮುಕ್ತಾಯವಾಯಿತು. ನಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನೂತನ ಟಿವಿ. ಇದು ನಮ್ಮ ಚಾನೆಲ್. ನಮಸ್ಕಾರ.